ಓಲರಿಯೇ ಅಕ್ಕನ ಕುಲೆ ಓಲರಿಯೇ ಅಣ್ಣನ ಕುಲೆ ಮಣ್ಣದ ಬೇಲೆ ಬೆನ್ನಿದ ಬೇಲೆ ಪುಣ್ಯೋದ ಬೇಲೆ ಎನ್ನಲೆ ನಿಕುಲು ಓಲರಿಯೇ ಅಣ್ಣನ ಕುಲೆ ಓಲರಿಯೇ ಅಕ್ಕನ ಕುಲೆ ಜಾತರ ಪುಂಡು ಅರೆ ಡೊಂಬ ಇನಿ ಓಲಾಯನ ಪುಂಡುಯ ಪುತ್ತೂರ ದೇವರ ದೇವ ಜೋಟು ಅರೆ ಡೊಂಬ ಇನಿ ನಾನ ಆಯನ ಪುಂಡುಯ ಮಸಲ ಜೊತೆ ಪುಗಿಲ ಪಾಡೊಂಡೆ ಅರೆ ಡೊಂಬೆ ತಾನ ತಂದನ ತಂದನ ತಾನಾನ ಮಸಲ ಜೊತೆ ಪುಗಿಲ ಪಾಡೊಂಡೆ ಅರೆ ಡೊಂಬೆ ತಾನ ತಂದನ ತಂದನ ತಾನಾನ ಬರ್ಸ ಬೂರಡು ಪನ್ನಡು ಗುಳೆ ಆವಡು ಬೆನ್ನಿದ ಬೇಲೆ ಸಾಗೋಲಿ ಅವ್ವೆ ನಂಕು ಓಕುಳಿ ಭೂಮಿಗೆ ಬರ್ಸ ಬೂರಡು ಪನ್ನಡು ಗುಳೆ ಆವಡು ಬೆನ್ನಿದ ಬೇಲೆ ಸಾಗೋಲಿ ಅವ್ವೆ ನಂಕು ಓಕುಲಿ ಬಲೆ ಬಲೆ ನಿಕುಲು ಬಲೆ ಉಕುಲು ಪಾಡು ಲೆಪ್ಪುಲೆ ಅವಳು ಅಕುಲು ಲೆತ್ತೆರೋ ಓಕೊನುಲೆ ಜೋಕುಲೆ ಬಲೆ ಬಲೆ ನಿಕುಲು ಬಲೆ ಉಕುಲು ಪಾಡು ಲೆಪ್ಪುಲೆ ಅವಳು ಅಕುಲು ಲೆತ್ತೆರೋ ಓಕೊನುಲೆ ಜೋಕುಲೆ ಓಲರಿಯೇ ಅಣ್ಣನ ಕುಲೆ ಓಲರಿಯೇ ಅಕ್ಕನ ಕುಲೆ ಓಲರಿಯೇ ಅಕ್ಕನ ಕುಲೆ ಓಲು ಜಾತರ ಪುಂಡು ಅರೆ ಡೊಂಬ ಇನಿ ಓಲಾಯನ ಪುಂಡುಯ ಪುತ್ತೂರ ದೇವರ ದೇವ ಜೋಟು ಅರೆ ಡೊಂಬ ಇನಿ ನಾನ ಆಯನ ಪುಂಡುಯ ಮಸಲ ಜೊತೆ ಪುಗಿಲ ಪಾಡೊಂಡೆ ಅರೆ ಡೊಂಬೆ ತಾನ ತಂದನ ತಂದನ ತಾನಾನ ಮಸಲ ಜೊತೆ ಪುಗಿಲ ಪಾಡೊಂಡೆ ಅರೆ ಡೊಂಬೆ ತಾನ ತಂದನ ತಂದನ ತಾನಾನ சிரில புட்டடு அரிபாறு உட்கடு அலை பேரு தமிழடு ஊரொர்மே நாளொர்மே புளிசிரில புட்டடு அரிபாறு உட்கடு அலை பேரு தமிழடு அரகால மரியால சிரிகால சொற்கடு ஊருட்டு மாறில வரைகால பலிப்படு ನಮವೆ ನೋಡು ನಮವು ನೋಡು ಜಾತರ ಪುಂಡು ಅರೆ ಡೊಂಬ ನಮ ಬೆಂಕ ನಮವು ಮುಂಕ ಮಸಲ ಜೊತೆ ಪುಗಿಲ ಪಾಡೊಂಡೆ ಅರೆ ಡೊಂಬೆ ಒಂದುವೇ ನಮ್ಮ ರೀತಿ ಆಡು ಒಂದುವೇ ನಮ್ಮ ರೀತಿ ಆಡು ಒಂದುವೇ ನಮ್ಮ ರೀತಿ ಆಡು ತಂದನ ತಂದನ ತನನ
ಕಣ್ಣಳೆ ಬೋಡು பொருளுதத்த மேரி பாக்கியத கூடு ಬೀರಲೆ ಬಿದ್ದದ ತಂಪದ ನಾಡು ಈ ನಮ್ಮ ತುಳುನಾಡು பெருமேத கரைநாடு ಈ ನಮ್ಮ ತುಳುನಾಡು பெருமேத கரைநாடு ಪುಡೆಟ್ ಪುಣಿತ ಬರಿಟ್ ಉದೆತ ಪುಡೆಟ್ ಪುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲಿಡು ಕಚ್ಚ ಕಟ್ಟದಿರು ಪಚ್ಚ ಪಚ್ಚ ಕಂಡೊಲಿಡು ಕಚ್ಚ ಕಟ್ಟದಿರು ಉದೆತ ಪುಡೆಟ್ ಪುಣಿತ ಬರಿಟ್ ತುಳುವ ಜನಕುಲು ಪಚ್ಚ ಪಚ್ಚ ಕಂಡೊಲಿಡು ಕಚ್ಚ ಕಟ್ಟದಿರು ಪಚ್ಚ ಪಚ್ಚ ಕಂಡೊಲಿಡು ಕಚ್ಚ ಕಟ್ಟದಿರು ಓಬೆಲೆ ಬೆಲೆ ಅಲೆಸಾ ಅಲೆಸಾ ಓಬೆಲೆ ಬೆಲೆ ಅಲೆಸಾ ಅಲೆಸಾ ಓಬೆಲೆ ಬೆಲೆ ಅಲೆಸಾ ಅಲೆಸಾ ಓಬೆಲೆ ಬೆಲೆ ಅಲೆಸಾ ಅಲೆಸಾ ಬಾರಿ ಕಂಡ ಕೋರುದಲ್ಪ ಕಾಪುದೀತೆರು ಬಾರಿ ಕಂಡ ಕೋರುದಲ್ಪ ಕಾಪುದೀತೆರು ತೋಡು ತೋಕೆ ಕೋಕೆದಲ್ಪ ಕೋರಿ ಕಟ್ಟದಿರು. ಇವತ್ತು ನಮ್ಮ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆ ದೇರಳಕಟ್ಟೆಯ ನಮ್ಮ ವಿದ್ಯಾರ್ಥಿಗಳು ಕಳೆದ ವರ್ಷದಂತೆ ಈ ಬಾರಿಯೂ ಕೂಡ ನಮ್ಮದೇ ಗದ್ದೆ ಕರ್ಮಿ ಕಂಡ ಒಂದು 4 ಕಲಸೆ ಜಾಗ ಇರುವಂಥ ಒಂದು ಗದ್ದೆಯನ್ನು ನಮ್ಮ ಈ ಊರಿನ ನಮ್ಮೆಲ್ಲರ ಸಹಕಾರದಿಂದ ವಿದ್ಯಾರ್ಥಿಗಳು ಈ ಗದ್ದೆಯನ್ನು ನಾಟಿ ಮಾಡಿದ್ದಾರೆ. ಬಹಳ ಖುಷಿಪಟ್ಟಿದ್ದಾರೆ. ಕಳೆದ ಬಾರಿಯೂ ಕೂಡ ನಾವು ಈ ಕೆಲಸವನ್ನು ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಆ ಕೃಷಿಕನ ಜೀವನ, ಆ ಕಷ್ಟದ ಜೀವನ, ಆ ಕೃಷಿಕ ಯಾವ ರೀತಿ, ರೈತ ಯಾವ ರೀತಿ ತನ್ನ ಗದ್ದೆಯಲ್ಲಿ ಆ ಭತ್ತವನ್ನು ಬೆಳೆಯುವ ಕ್ರಮ, ಆ ಭತ್ತವನ್ನು ಪಡೆಯಬೇಕಾದರೆ ಎಷ್ಟು ಕಷ್ಟ ಇದೆ ಎಂಬುದು ಕೂಡ ವಿದ್ಯಾರ್ಥಿಗಳಿಗೆ ಬಹಳ ಮನದಟ್ಟಾಗುವ ರೀತಿಯಲ್ಲಿ ಈ ವಿದ್ಯಾಸಂಸ್ಥೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಇಲ್ಲಿ ಈಗಾಗಲೇ ಈ ಗದ್ದೆಯನ್ನು ನಮ್ಮ ವಿದ್ಯಾರ್ಥಿಗಳು ನಾಟಿ ಮಾಡಿದ್ದಾರೆ. ಆ ನಾಟಿಯಿಂದ ಭತ್ತವನ್ನು ತೆಗೆಯುವಂಥ ವಿಧಾನವೂ ಕೂಡ ನಮ್ಮ ವಿದ್ಯಾರ್ಥಿಗಳಿಗೆ ಗೊತ್ತಿದೆ. ಮುಂದಿನ ದಿನಗಳಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ನಮ್ಮ ವಿದ್ಯಾರ್ಥಿಗಳಿಂದ ನಾವು ಮಾಡಿಸ್ತೇವೆ. ಯಾಕೆಂತ ಹೇಳಿದರೆ ನಾನು ಆಗ ಹೇಳಿದಂತೆ ವಿದ್ಯಾರ್ಥಿಗಳಿಗೆ ಈ ಕೃಷಿ ಬದುಕು ತಿಳಿಯಬೇಕಾದ್ದು ಬಹಳ ಅಗತ್ಯತೆ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮೆಲ್ಲ ಈ ಊರಿನ ಬಂಧುಗಳ ಸಹಕಾರದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎಲ್ಲ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನಮ್ಮ ವಿದ್ಯಾಸಂಸ್ಥೆಯ ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಎಲ್ಲ ಭಾಗವಹಿಸಿದ್ದಾರೆ. ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿದ್ಯಾರತ್ನದ ಜೋಕುಲು ಬತ್ತದ ಎಂಕಲ್ನ ಕಂಡನೊಂಜಿ 4 ಕಲಸ ಕಂಡ ಐಲೊಂಜಿ ಬಾರಿ ಪೊರ್ಲುಡು ನಡ್ದು ಕೊರಿಯರು ಅವತ್ತಂದೆ ನೇಕು ದುಂಬುಲಾಕುಲು ಮಂತಿದ್ದಾರೆ ವಿದ್ಯಾರತ್ನ ನೇಟು ರವೀಂದ್ರ ಶೆಟ್ಟರನ ನೇಟು ಬತ್ತದ ಜೋಕುಲು ಪೂರ ಬಾರಿ ಅಂತೇಳಿ ಈ ಸತ್ಯಲ ಬಾರಿ ಪ್ರಯತ್ನ ಬರ್ತದೆ ಉಮೇದ್ ನಡ್ದು ಬರೋ ಕೊರಿಯರು
ಆ ನಿಟ್ಟು ನಲ್ಲ ದುಂಬಾಗಲ ಇಂಚೆನೆ ಜೋಕುಲು ಬರ್ತದೆ ಎಂಕ್ಲೆಗೆ ಒಂಜಿ ಕೃಷಿಗಾರನ ಇಂಚ ಅಂದು ಪಂಡದ ಅಕ್ಲೆಗ್ಲ ಗೊತ್ತಾಪಿಲೆಕ್ಕ ಆದ್ರಿಂದ ಬಾರಿ ಒಂಜಿ ಪೂರ ಜೋಕುಲು ಬತ್ತನೇದಾದರೆ ಎಂಕ್ಲೆಗ್ಲ ಒಂಚೂರು ಪ್ರಯೋಜನ ತಿಕ್ಕೊಂಡು ಅವತ್ತಂದು ಅಕ್ಲೆಗ್ಲ ಒಂಜಿ ಅನುಭವ ಲೆಕ್ಕ ಬರ್ಕೊಂಡು ನಾನು ಪಿರೋಗುಲ ಬೊಕ್ಕ ನನ್ನ ಪಂಜಾನಕ್ಕಲು ಏರ್ಲಜ್ಜರು ಪೂರಾ ಪ್ರಾಯದಕ್ಕಲು ಬಾರಿ ಭಂಗ ಎಂಕ್ಲೆಗ್ ಈತ ಮನ್ಪೋಡಂಡೆ ಈ ಜೋಕುಲು ಬತ್ತನೇಟದ ಸಾಧಾರಣ ಒಂಜಿ 4 ಕಲಸ ಕಂಡ ನಡ್ದಾಂಡು ನನ್ನ ದುಂಬಾಗಲ ಇಂಚೆನೆ ಮೆಕ್ಕಲು ಬರ್ತದೆ ಎಂಕ್ಲೆ ಒಂಜಿ ರಜಾರತ್ನ ಜೋಕುಲು ಇಂತ ಬಾರಿ ಹೆಲ್ಪ್ ಮಾಡ್ತಾರೆ ನನ್ನ ದುಂಬಾಗಲ ಇಂಚೆನೆ ಮಂತೊಂದು ಉಪ್ಪಾಡು ಪಂಡದು ಎಂಕ್ಲೊಂಜಿ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆಯಿಂದ ಬಂದಿದ್ದೇವೆ. ನಮಗೊಂದು ಒಳ್ಳೆಯ ಅನುಭವ ಆಯಿತು, ಹೇಗೆ ನೇಜಿ ನಡುವುದು ಎಂಬುದೊಂದು ತಿಳಿದೆವು. ಆದರೆ ನಮ್ಮ ಪ್ರಿನ್ಸಿಪಾಲರಿಗೆ ಧನ್ಯವಾದ ಅರ್ಪಿಸುತ್ತೇವೆ, ಯಾಕೆಂದರೆ ಅವರ ಸಹಾಯವಿಲ್ಲದೆ ನಮಗೆ ಇಲ್ಲಿಗೆ ಬರೋದು ಸಾಧ್ಯವಲ್ಲ. ಆದರೆ ರೈತರ ಕಷ್ಟ ಏನಂತ ನಮಗೆ ಗೊತ್ತಾಯಿತು. ಕೆಲವರಿದ್ದಾರೆ ಹಣ್ಣವನ್ನು ವೇಸ್ಟ್ ಮಾಡುತ್ತಾರೆ, ಆದರೆ ಇದನ್ನು ಇಷ್ಟು ಕಷ್ಟ ಉಂಟಾ, ಇಲ್ಲೆಲ್ಲ ನೋವಾಗ್ತುಂಟು ಹಿಂದೆ, ಆದರೆ ನಮಗೆ ಗೊತ್ತಾಗ್ತದೆ, ಅವರಿಗೆ ಅದು ಗೊತ್ತಾಗೋದಿಲ್ಲ ಅನಿಸುತ್ತದೆ. ಅದರ ಒಳ್ಳೆಯ ಒಂದು ಅನುಭವ ಆಯಿತು. ಧನ್ಯವಾದಗಳು. ನಮ್ಮ ವಿದ್ಯಾಸಂಸ್ಥೆಯ ವತಿಯಿಂದ ಇಲ್ಲಿ ನಮ್ಮ ಕರ್ಮಿ ಖಂಡ ಎನ್ನುವ ಗದ್ದೆಯನ್ನು ನಮ್ಮದೇ ಗದ್ದೆ. ನಾನು ಇಷ್ಟು ವರ್ಷ ಇಲ್ಲಿದ್ದರೂ ಕೂಡ ನಾನು ಕೂಡ ಫಸ್ಟ್ ಇದು ಬರ್ತಾ ಇರೋದು ಗದ್ದೆಗೆ. ಹಾಗೆ ನಮ್ಮ ಎಲ್ಲ ಮಕ್ಕಳೊಟ್ಟಿಗೆ ಹಾಗೂ ನಮ್ಮ ಸಂಸ್ಥೆಯ ಶಿಕ್ಷಕರೊಂದಿಗೆ ನಾವಿಲ್ಲಿ ಬಂದು ನೇಜಿಯನ್ನು ನಟ್ಟಿದ್ದೇವೆ. ಅದೊಂದು ಒಳ್ಳೆಯ ಅನುಭವ. ಹೋದ ವರ್ಷ ಕೂಡ ನಾವು ಮಾಡಿದ್ದೇವೆ ನಮ್ಮ ಮಕ್ಕಳ ಜೊತೆ. ಆದರೆ ಈ ವರ್ಷ ಬಂದು ಇಲ್ಲಿ ಅದು ನಮ್ಮದೇ ಒಂದು ಗದ್ದೆಯನ್ನು ನೋಡೋದಂದರೆ ತುಂಬ ಖುಷಿ. ಹಾಗೆ ಒಳ್ಳೆಯ ಅನುಭವ. ಇನ್ನು ಮುಂದೆ ಅದನ್ನು ಕೊಯ್ಲಿಗೆ ಆಗುವ ಕಟಾವು ಮಾಡುವ ಸಮಯಕ್ಕೆ ನಾವು ಕೂಡ ಇನ್ನೊಮ್ಮೆ ಬಂದು ಅದನ್ನು ಇನ್ನು ಪುನಃ ಅದು ನಂತರ ಇದು ಭತ್ತವನ್ನು ಇದು ಮಾಡುವ ಎಲ್ಲ ಇದು ಏನು ಪ್ರಕ್ರಿಯೆ ಇದೆ ಅದನ್ನೆಲ್ಲ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಇವತ್ತಿನ ಅನುಭವ ತುಂಬ ಒಳ್ಳೆಯ. We are here in Harekala, Ulidotto. Mr. and Mrs. Koragappa Shetty given a good opportunity to plant the seedlings in his field. Today we people, myself came along with my teachers, colleagues and the students. Today 81 students got the opportunity to get into the field. God is giving birth to us, but farmer is the source of food. How to get the food? This good experience we got it today. Our children along with the staff member, they are planted the seedlings in a field. Even though last year also we went, and this opportunity is provided by our management. In this occasion, I would like to thank to our management and to our Mr. and Mrs. Koragappa Shetty, who has given the opportunity to get such a advantage to ourselves and as well as to our children. ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಿಂಚನ. ನಾನು ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆಯಿಂದ ಕಲಿತಿದ್ದೇನೆ. ಮತ್ತು ನಾನು ಮೊದಲನೇದಾಗಿ ನಮ್ಮ ಶಾಲಾ ಪ್ರಿನ್ಸಿಪಲ್ ಸರ್ಗೆ ಧನ್ಯವಾದ ಹೇಳುತ್ತೇನೆ, ಮತ್ತು ಹಾಗೂ ನಮ್ಮ ಸ್ಕೂಲ್ ಸೆಕ್ರೆಟರಿ ಮ್ಯಾಮ್ ಹಾಗೂ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯಿನಿ ಮ್ಯಾಮ್ಗೆ ಮತ್ತು ಹಾಗೂ ಎಲ್ಲ ಶಿಕ್ಷಕರಿಗೆ ನಾನು ಧನ್ಯವಾದ ಹೇಳ್ತೇನೆ. ಯಾಕಂದರೆ ಇದು ನನ್ನ 2ನೇ ಅನುಭವ. ಮೊದಲನೇ ಅನುಭವ ಅಂದರೆ ನಾವು ಹೋಗಿದ್ವಿ ನೇಜಿ ನೆಡಲಿಕ್ಕೆ. ಆಗ ನಮಗೆ ಅಷ್ಟು ತಿಳಿವಳಿಕೆ ಇರಲಿಲ್ಲ ಹೇಗೆ ನೆಡುವುದು ಅಂತ. ಆದರೆ ಇದು 2ನೇ ಬಾರಿ ಆದ ಕಾರಣ ನಾವು ಬಹಳ ಒಳ್ಳೆಯಿಂದ ಖುಷಿಯಿಂದ ಎಲ್ಲರೂ ನೇಜಿ ನೆಟ್ಟುವ ಕಾರ್ಯಕ್ರಮ ಎಲ್ಲ ಮಾಡಿ ಎಲ್ಲ ಬಹಳ ಖುಷಿಯಿಂದ ಮಾಡಿದರು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು. ಹಾಗೆ ಇನ್ನೊಂದು ಸತಿ ನಾನು ಎಲ್ಲರಿಗೂ 4 ವರ್ಷ ಕಂಡೋಗು ಎಂಕ್ಲ ವಿದ್ಯಾಸಂಸ್ಥೆ ಬತ್ತದಿಯನ್ನ ಕಂಡು ನಡಪದು ಕೊರಿಯರು ಆಗ ಕೊರ್ನೆಟ್ಟು ಎಂಕ್ಲೆ ಒಂತ ಉಪಹಾರ ನನದ ಜೋಕ್ಲೆಗಳಂತೆ ಉಪಕಾರ ಅವಡು ಪನ್ಪುನೆ